ಇದೇ ಮಳೆಗಾಲದ ಒಂದು ಸಂಜೆ, ಈ ಮಳೆ ಹನಿಯ ಜೊತೆಯಲ್ಲಿ ನಡೀತಾ ಹೋದರೆ ನಿನ್ನದೇ ನೆನಪುಗಳ ಸರಮಾಲೆ. ನಿನ್ನ ನೆನಪಾದಾಗಲೆಲ್ಲ ಏನೋ ಒಂಥರ ಮನಸ್ಸು ಒಂದು ರೀತಿಯಲ್ಲಿ ಕಚೆಗಳು ಇಡುತ್ತಾ ಮೊಗದಲ್ಲಿ ಅದೇ ಮಂದಹಾಸ ತರುತ್ತಾ. ಇದೇ ಮಳೆಗಾಲದಲ್ಲಿ ಅಲ್ಲ ನಾನು ನೀನು ಮೊದಲ ಬಾರಿಗೆ ಭೇಟಿಯಾಗಿದ್ದು. ಕೊಡೆನೇ ಬೇಡ ಅಂತ ಮನೆಯಿಂದ ಹೊರಟವನಿಗೆ ಅಮ್ಮ ನಾನು ಹೊರಗಡೆ ಹೋಗಿ ಬರ್ತೀನಿ. ಮಗ ಸ್ವಲ್ಪ ನಿಲ್ಲೋ. ಯಾಕಮ್ಮ? ಮಗ, ಮಳೆ ಬಂದ್ರು ಬರ್ಬಹುದು, ಕೊಡೆ ತಗೊಂಡ್ ಹೋಗಪ್ಪ. ಅಕಸ್ಮಾತ್ ಮಳೆ ಬಂದ್ ನೆನದ್ರೆ ತಿಂಗಳಾಂದಿನ ಸೀನ್ತಾ ಕೂತ್ಕೋತೀಯ. ಏ ಹೋಗಮ್ಮ, ನನ್ ಮಾತ್ ಕೇಳು. ನಾಳೆ ಹೆಚ್ಚು ಕಮ್ಮಿ ಆದ್ರೆ ನಂದೇ ಜೀವ ತಿಂತೀಯ. ಸುಮ್ನೆ ತಗೊಂಡ್ ಹೋಗು. ಅಯ್ಯೋ ನಿಂದೊಂದಮ್ಮ. ತಗೊಳಪ್ಪ ಇದು. ಅಯ್ಯೋ ಇಷ್ಟು ದುಡ್ಡು ಕೊಡೆನಾ? ಹ್ಞೂ ಕಣೋ, ಸಣ್ಣ ಕೊಡೆದು ಕಡ್ಡಿ ಮುರಿದು ಹೋಗಿದೆ. ನೀನ್ ಹೊರಗೆ ಹೋಗ್ಬೇಡ ಅಂದ್ರೆ ಕೇಳಲ್ಲ. ರೈನ್ ಕೋಟ್ ಆದ್ರೂ ತಗೊಂಡ್ರು ಅದು ಕೇಳಲ್ಲ. ಅಯ್ಯೋ ಬಿಡಮ್ಮ, ಏನಾದ್ರೂ ಹೇಳಿದ್ರೆ ಉದ್ದಕ್ಕೆ ರಾಮಾಯಣನೇ ಹೇಳ್ತೀಯ. ಆಯ್ತ್ ಬಿಡು, ಇದನ್ನೇ ತಗೊಂಡ್ ಹೋಗ್ತೀನಿ. ಹಾ, ಹೀಗೆ ಅಮ್ಮನ್ ಮಾತ್ ಕೇಳ್ಬೇಕು ನನ್ ಮುದ್ದು ಕಂದ. ಹುಷಾರು ಮಗನೇ, ಕತ್ಲಾಗು ಮುಂಚೆ ಬಂದ್ಬಿಡು. ನೀನೆಲ್ಲೋ ಮಾಯಾವಿ ಅಂತ ಓಡಿ ಬಂತು. ಧುತ್ತನೆ ನನ್ನ ಕೊಡೆ ಅಡಿಯಲ್ಲಿ ಬಂದು ನಾನು ಮಹಾಮೌನಿ. ಗಾಬರಿಯಾದರೂ ತೋರಿಸಿಕೊಳ್ಳದಂತೆ ಸುಮ್ಮನೆ ನಿಂತುಬಿಟ್ಟೆ. ನೀನು ನಾ ಅಪರಿಚಿತ ಅನ್ನೋದನ್ನು ಮರೆತು ಅರಳು ಹುರಿದಂತೆ ಪಟಪಟನೆ. ಏನ್ ಬಾರಿ ಮಳೆ ಅಲ್ಲ, ನಾನು ಕೊಡೆ ತರ್ಬೇಕಂತ ಅನ್ಕೊಂಡೆ. ಆದ್ರೆ ಈ ಮಳೆನೂ ಬಂದ್ಬಿಡ್ತು ನೋಡ್ರಿ. ತುಂತುರಾಗಿ ಬರ್ತಿರೋ ಈ ಮಳೆಯಲ್ಲಿ ಒಂದಷ್ಟು ಎಂಜಾಯ್ ಮಾಡ್ಬೇಕು ಅಂತ ಬಂದೆ ನೋಡ್ರಿ. ಆದ್ರೆ ಈ ಮಳೆನೂ ನನಗೆ ಈ ಮಳೆಯಲ್ಲಿ ನೆನೆಯೋದಂದ್ರೆ ತುಂಬಾ ಆಸೆ ಕಣ್ರಿ. ಆದ್ರೆ ಈ ಶೀತ ಒಂದಾಗ್ಬಿಡುತ್ತಲ್ವಾ ಅಂತ. ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ನಿಮ್ ಪರ್ಮಿಷನ್ ಇಲ್ದೆ ನಿಮ್ ಕೊಡೆ ಅಡಿಲ್ ಬಂದ್ ನಿಂತೆ ಅಂತ. ಇವಳು ಯಾರೋ ಗೊತ್ತಿಲ್ಲ ಪರಿಚಯ ಇಲ್ಲ ಬಂದ್ ನನ್ ಕೊಡೆ ಅಡಿಲ್ ನಿಂತಿದ್ದಾಳೆ, ಇವಳು ಬಹಳ ಜೋರಿದ್ದಾಳೆ ಅಂತೆಲ್ಲ ಅನ್ಕೋಬೇಡಿ. ನಾನೊಬ್ಳು ಸಭ್ಯಸ್ಥರ ಮನೆ ಹುಡುಗಿ ಅದೀನ್ರಿ. ಆದ್ರೆ ಏನ್ ಮಾಡೋದ್ರಿ, ಕತ್ಲೆ ಒಂದ್ ಆಯ್ತಲ್ಲ, ಯಾವ ಮನೆನೂ ಕಾಣ್ತಿಲ್ಲ. ಅದಕ್ಕೆ ನಿಮ್ ಕೊಡೆ ಅಡಿಲ್ ಬಂದ್ ನಿಂತೆ. ಸಾರಿ ರೀ, ನನ್ನನ್ನೊಂದು ಅಲ್ಲಿ ತನಕ ಮುಟ್ಟಿಸ್ಬಿಡ್ರಿ. ನೀ ನನ್ನ ಕಡೆ ಅರಳುಗಣ್ಣಿನಿಂದ ನೋಡ್ತಾ ಮುಗುಳ್ನಗೆಯಿಂದ ಅಂದಾಗ ನಿನ್ನ ಅರಳುಗಣ್ಣನ್ನು ನೋಡ್ತಾ ನೋಡ್ತಾ ಸ್ತಬ್ಧನಾಗಿಬಿಟ್ಟೆ. ರೀ ಹೋಗಣ್ಮಾ. ನೀ ಅಂದಾಗಲೇ ನನಗೊಂದು ರೀತಿಯಲ್ಲಿ ಧ್ಯಾನಸ್ಥ ಸ್ಥಿತಿಯಿಂದ ಹೊರಬಂದಂಗಾಯ್ತು. ನೀನು ಚಟಪಟನೆ ಮಾತನಾಡುತ್ತಾ ಒಳ್ಳೆ ಚಿನಕುರಳಿಯ ಹಾಗೆ ಏನೇನು ಮಾತನಾಡ್ತಾ ಇದ್ದೆ. ಆದರೆ ನಾನು ಮೊದಲಿಂದಲೂ ಒಂದು ರೀತಿಯಲ್ಲಿ ಯಾರ ಜೊತೆಯಲ್ಲೂ ಬೆರೆಯದಂಥವನು. ಯಾರ್ದಾದರೂ ಜೊತೆಯಲ್ಲಿ ಮಾತನಾಡಬೇಕಾದ್ರೂ 10 ಬಾರಿ ಯೋಚಿಸುವಂಥವನು. ಒಂದು ರೀತಿಯಲ್ಲಿ ಶೈನೇಚರ್ ಅಂದರು ತಪ್ಪಾಗಲಾರ್ದು. ನಿನ್ನ ಮಾತು ಕೇಳ್ತಾ ಇದ್ದರೆ ಏನೋ ಒಂಥರ ಗೀತ. ಎಷ್ಟು ದಿವಸ ನನ್ನ ಜೀವನದಲ್ಲಿ ಅಮ್ಮನನ್ನು ಬಿಟ್ಟರೆ ಯಾರನ್ನೂ ಕೂಡ ನನ್ನ ಮನಸ್ಸಿನ ಹತ್ತಿರಕ್ಕೂ ಬಿಟ್ಕೊಂಡಿರಲಿಲ್ಲ. ಆದರೆ ಇವತ್ತು ಏನೋ ಒಂದು ರೀತಿಯಲ್ಲಿ ರೋಮಾಂಚನ, ಖುಷಿ, ಮನಸ್ಸಿಗೆ ಹೊಸ ಉಲ್ಲಾಸ. ನಿನ್ನ ಜೊತೆ ನಡೀತಾ ಇದ್ದರೆ 7 ಜನ್ಮದಲ್ಲೂ ನಿನ್ನ ಜೊತೆ ಇದೆ ಈ ರೀತಿ ನಡೀತಾ ಇರಬೇಕು ಅನ್ನಿಸ್ತಿತ್ತು. ಈ ಪಯಣ ಎಂದೆಂದಿಗೂ ಮುಗಿಯಬಾರ್ದು ಅನ್ನಿಸ್ತಿತ್ತು. ನಿನ್ನ ಮಾತುಗಳನ್ನು ಹಾಗೇ ಕೇಳ್ತಾ ನಿನ್ನ ಹೆಗಲ ಮೇಲೆ ತಲೆಯಿಟ್ಟು ನನ್ನದೇ ಆದಂತಹ ಸಾಮ್ರಾಜ್ಯದಲ್ಲಿ ಅಡಗಿಕೊಂಡು ಬಿಡಲೇ ಅನ್ನಿಸ್ತಿತ್ತು. ಆದರೆ ನಾನು ನಿನ್ನ ಜೊತೆ ನಡೀತಾ ಇದ್ದದ್ದು ನನಗೆ ಗೊತ್ತಿಲ್ಲದ ಹಾಗೆ ದಾರಿ ಸವೆದದ್ದು ಗೊತ್ತಾಗಲೇ ಇಲ್ಲ. ಹೋಗ್ತಾ ನೀನು. ಓಹ್, ಮಳೆ ಕಡಿಮೆ ಆಯ್ತು. ತುಂಬಾ ಥ್ಯಾಂಕ್ಸ್ ಕಣ್ರಿ ಇಲ್ಲಿ ತನಕ ಬಿಟ್ಟಿದ್ದಕ್ಕೆ. ನಾನು ಇನ್ನು ಬರ್ಲಾ? ಮತ್ತೆ ಥ್ಯಾಂಕ್ಸ್ ಕಣ್ರಿ, ಬರ್ತೀನಿ. ನನ್ನ ನೆನ್ಪಿಟ್ಕೋತೀರಲ್ವಾ? ಬಾಯ್. ನೀ ಚಿಗರೆಯಂತೆ ಓಡಿ ಹೋದಾಗಲೇ ನನಗೆ ಇದು ಕನಸೋ ನನಸೋ ಅಂತ ಅರ್ಥವಾಗದೆ ಅಲ್ಲೇ ನಿಂತು ಬಿಟ್ಟಿದ್ದೆ. ಎಷ್ಟು ವಿಚಿತ್ರ ಅಲ್ವಾ ಜೀವನ.
ನಾವು ಯಾವಾಗಲೂ ಯಾರಿಗೋಸ್ಕರವೂ ಕಾಯೋದಿಲ್ಲ, ಯಾರಿಗೋಸ್ಕರವೂ ನಿಲ್ಲೋದಿಲ್ಲ. ಆದರೆ ಈ ಬದುಕು ನನ್ನನ್ನು ನಿನಗೋಸ್ಕರ ಕಾಯುವಂತೆ ಮಾಡಿಬಿಡ್ತು, ನಿನಗೋಸ್ಕರ ನಿಲ್ಲುವಂತೆ ಮಾಡಿಬಿಡ್ತು. ಅದೇ ಜಾಗದಲ್ಲಿ ದಿನ ಬಂದು ನೀನೆಲ್ಲಾದರೂ ಸಿಗ್ತೀಯೇನೋ, ನೀನೆಲ್ಲಾದರೂ ಕಾಣ್ತೀಯೇನೋ ಅಂತ ನಾನು ಹುಡುಕಾಡ್ತಾ ನಿಲ್ಲೋದೇ ಆಯಿತು. ನೀನು ಎಲ್ಲೂ ನನ್ನ ಕಣ್ಣಿಗೆ ಬೀಳಲೇ ಇಲ್ಲ. ಆದರೆ ನನ್ನ ಕನಸಿನೊಳಗೆ, ನನ್ನ ಮನಸ್ಸಿನೊಳಗೆ ನೀನು ಸ್ಥಾಪಿತಳಾಗಿಬಿಟ್ಟಿದ್ದೆ. ಎಷ್ಟೋ ಸಾರಿ ಅನ್ಕೋತೀನಿ ನೀನು ಯಾಕಾದರೂ ಬಂದೆ ನನ್ನ ಬಾಳಲ್ಲಿ ಅಂತ. ಆದರೆ ಅಷ್ಟೇ ಅನ್ಕೋತೀನಿ, ಆ ನಿಮಿಷ, ಆ ಕ್ಷಣ ನನ್ನ ಬಾಳಲ್ಲಿ ನೀನು ಬಂದು ಹೋದೆ. ನನಗೆ ಒಂದು ರೀತಿಯಲ್ಲಿ ಉಲ್ಲಾಸ ಕೊಟ್ಟೆ, ಒಂದು ರೀತಿಯಲ್ಲಿ ಖುಷಿ ಕೊಟ್ಟೆ, ಒಂದು ರೀತಿಯಲ್ಲಿ ಸಂತೋಷ ಕೊಟ್ಟೆ. ನೀನೊಂದು ಮಾತು ಅಂದೆ. ನೀವೇನ್ರಿ ಒಂದ್ ರೀತಿಲಿ ಗುಮ್ಮಗಿರ್ತೀರಾ? ನಗೋದು ಗೊತ್ತೇ ಇಲ್ವೇನ್ರಿ? ಜೀವನದಲ್ಲಿ ನಗ್ತಾ ಎಲ್ಲಾರ ಜೊತೆನೂ ಬೆರೆತು ಖುಷಿಯಾಗಿರ್ಬೇಕನ್ರಿ. ಆ ಮಾತು ಇನ್ನೂವರೆಗೂ ಕಿವಿಯಲ್ಲಿ ಗುಂಗುಡ್ತಾ ಇದೆ. ಅಲ್ಲಿಂದ ಒಂದು ರೀತಿಯಲ್ಲಿ ನನ್ನ ಬದುಕೇ ಬದಲಾಯಿತು ಅಂದ್ಕೊಂಡೆ. ಅಲ್ಲಿಂದ ಎಲ್ಲರ ಜೊತೆಗೆ ಮಾತನಾಡೋದಕ್ಕೆ ಶುರು ಮಾಡಿದೆ, ಎಲ್ಲರ ಜೊತೆಯಲ್ಲಿ ಬೆರೆಯೋದಕ್ಕೂ ಶುರು ಮಾಡಿದೆ. ಇದು ಒಂದು ಹೊಸ ಪ್ರಪಂಚನೇ ಅನಿಸೋದಕ್ಕೆ ಶುರು ಆಯಿತು ನನಗೆ. ಅಮ್ಮ, ಏನು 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 ಇದು? ಏನಾಯ್ತು ಏನಾಯ್ತು ಏನಾಯ್ತು? ಬರ್ತೀನಿ ಅಮ್ಮ, ಬಾಯ್. ಆದರೆ ನೀನು ಯಾಕೆ ನನ್ನ ಬಾಳಲ್ಲಿ ಬಂದೆ ನನಗೆ ಇನ್ನೂವರೆಗೆ ಅರ್ಥವಾಗಲೇ ಇಲ್ಲ. ಆ ದಾರಿ, ಆ ಕ್ಷಣ, ಆ ನಿಮಿಷ, ದಿನ ಅಲ್ಲಿಂದಲೇ ಬಂದು ಅಲ್ಲಿಗೆ ನಿಲ್ತೀನಿ. ಆದರೆ ನೀನು ಎಲ್ಲಿ ಹೋದೆ ತಿಳಿಯಲೇ ಇಲ್ಲ. ವರ್ಷಗಳು ತಿಳಿ ಮೋಡದಂತೆ ಹಾರಿ ಹೋದು. ಆದರೆ ಇನ್ನೂವರೆಗೆ ನೀನು ಯಾರು ಅನ್ನೋದೇ ಗೊತ್ತೇ ಆಗಲಿಲ್ಲ. ನೀನೊಂದು ಮಾಯಾವಿನ, ನೀನೊಂದು ಮಾಯಾವಿನ, ನೀನೊಂದು ಮಾಯಾವಿನ. ಇದೇ ಮಳೆ, ಇದೇ ಗಾಳಿ, ಇದೇ ತಂಪು ಹಗಲೆಲ್ಲ ನಿನ್ನ ನೆನಪಿಸುತ್ತೆ ನನ್ನನ್ನು. ಹೊಸ ಮನುಷ್ಯನನ್ನಾಗಿ ಮಾಡಿದವಳು ನೀನ್ಯಾರೇ, ನೀನ್ಯಾರೇ, ನೀನ್ಯಾರೇ?